ದೊಡ್ಡ ಮಿಂಡವರಿಗೆ ಸರಗ ಹಾಸಿ ಬರುವ ಗೆಳತಿಯರಷ್ಟಿಲ್ಲ ಈಗಿನ ಹಾಳು ಸಮಾಜದಲ್ಲಿ ಎತ್ತ ಮಗಳನ್ನೇ ವೇಷವಾಟಿಕ ಮಾಡಲು ಹಚ್ಚ ಅದರಿಂದ ಬರುವ ಹಣವನ್ನ ಭಜ ಮಾಡುವ ತಲೆ ಹೆಡಕತ್ತ ಎಂದಿರಷ್ಟಿಲ್ಲ ಈಗಿನ ಹಾಳು ಸಮಾಜದಲ್ಲಿ ಅಷ್ಟೇ ಯಾಕೆ ಬೆಂಡಕ್ಕೆ ಒಟ್ಟಿದ ಪಾಪದ ಪೆಂಡಕ್ಕೆ ಗಂಡನ ಹೆಸರು ಹೇಳುವ ಬಾಂಡ ಸೂಳೆಯರಷ್ಟಿಲ್ಲ ಈ ದಿನ ಕೆಟ್ಟ ಕಲಿಯುಗದಲ್ಲಿ ಕಾಲೇಜು ಕಲಿತೆಂದು ಸಿಟಿಗೆ ಹೋದೆ ಗುರುವಿನೊಂದಿಗೆ ಲೋಜೋರ ಕೋರ್ಸಲ್ಲಿ ಬ್ಯಾಟ್ ಬಾಲ್ ಹಾಸಿ ಬರುವ ಬಂಧನ ಹುಡುಗಿಯರಷ್ಟಿಲ್ಲ ಈಗಿನ ಆಳು ಸಮಾಜದಲ್ಲಿ ಅಷ್ಟೇ ಯಾಕೆ ವಾಟ್ಸಪ್ ಫೇಸ್ಬುಕ್ ಅಲ್ಲಿ ಗೆಳತನ ಬೆಳೆಸಿ ಕದ್ದು ಕಾಮನ ಆಡುವ ಮಿಟಿಕಲಾಡಿ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಇಂಟರ್ನೆಟ್ ಯುಗದಲ್ಲಿ ಮೇಲೆ ಯಾವ ಕಡೆಯಿಂದ ಎದ್ದು ಬಂದು ಎದೆಗೆ ಒಲಿತಾರೆ ಗಂಡ ಕಾಮ ತುಂಬಿರೋ ಕಲಗೆ ಬೆಕ್ಕೆ ಕತ್ತೆ ನೀನು ತಿಳ್ಕೊಂಡ ಹಾಗೆ ಎಲ್ಲ ಹೆಣ್ಣು ಮಕ್ಕಳು ಮಾನ ಮಾರಿಕೊಂಡು ಬದುಕುವುದಿಲ್ಲ. ಶೀಲ ಮಾರಿಕೊಂಡು ಹಣ ಗಳಿಸಬಹುದು, ಹಣ ಕೊಟ್ಟು ಶೀಲ ಪಡೆಕೊಳ್ಳಲು ಸಾಧ್ಯವೇ ಇಲ್ಲ. ಬಲ್ಲವರು ಒಂದು ಮಾತು ಹೇಳಿದ್ದಾರೆ, ಅಡಿಕೆಗೆ ಹೋದ ಮಾನ ಆನೆ ಕೊಟ್ಟರು ಭಾರತ ಎನ್ನುವ ಹಾಗೆ ಈ ಭಾರತದ ಪುಣ್ಯ ಭೂಮಿಯಲ್ಲಿ ಹುಟ್ಟಿರುವ ಹೇಮರೆಡ್ಡಿ ಮಲ್ಲಮ್ಮ, ಗರತಿ ಗಂಗಮ್ಮ, ಸಜ್ಜಲಗುಡ್ಡದ ಶರಣಮ್ಮ, ಬೆಲವಡ್ಡಿ ಮಲ್ಲಮ್ಮ ಪುಣ್ಯ ಭೂಮಿಯಲ್ಲಿ ಮಣ್ಣಿಲಿರುವ ಇಂಥ ಮಾತಾಡ್ತೀನೋ ಪಾಪಿ. ನಿನಗೂ ಒಂದು ಜನ್ಮ ಕೊಟ್ಟಲು ನನ್ನಂತ ಒಂದು ಹೆಣ್ಣೆಂದು ಬರೆಯಬೇಡ. ಹಾಗಾದ್ರೆ ಕೂಡ ದೊಡ್ಡ ದೊಡ್ಡ ಗಣ್ಯರಕ್ಕಿಂತ ಮಲಗಿ ಎತ್ತಿರಬೇಕು ಪಾಪನ ಪಿಂಡನ. ಮಲ್ಲಿಗೆ ಹೂವಿನ ಮಕದಷ್ಟು ಪವಿತ್ರವಾದ ನನ್ನ ತಾಯಿಗೆ ಆದರೆ ಬಡ ಹೆಡೆ ಇಂದು ನಿನ್ನ ಶೀಲ ಸಮಯದ ಬಿಡಲಾರೆ. ಎಲ್ಲಾದ್ರೂ ಶಬ್ದ ಮಾತಾದ್ರೆ ನನ್ನ ಕಾಲಿನ ಚಪ್ಪಲಿನ ಬಾಲ ಹಲ್ಲನೆ ಉದುರಿಸುತ್ತೆ. ನಿನ್ನ ಮನೆಯಲ್ಲಿ ಅಕ್ಕ ತಂಗಿಯರು ಯಾರಿಲ್ಲವೇನೋ? ಕಾಮಲ ಕಣ್ಣಿಗೆ ಕಾಣುದಲ್ಲ, ಈ ಜಗತ್ತೆಲ್ಲ ಹಳದಿ ಅನ್ನೋ ಹಾಗೆ ಮಾತಾಡ್ತಿಲ್ಲ ಪಾಪಿ. ಹುಷಾರ ಯಾವತ್ತು ನಿನ್ನ ಅದು ತಡಿತಾನೋ ಸರಿಯಾಚೆ ಪಾಪಿ. ನಿನ್ನಂತ ನಯವಂಚಕನ ಸರೆ ಬರೆಯಲು ನನ್ನ ಮನಸ್ಸು ಗೆದ್ದ ರೈತ ಹುಲಿ ಬಂದೇ ಬರುತ್ತಾನೆ. ಹೃದಯವಂತ ಹುಲಿ ನಾನೇ ರಾಜಾದಿ ರಾಜ ಹುಲಿರುವಾಗ ಅವನ್ಯಾವನೇ ಇದೆ ಒಂದೇ ಒಂದು ದಿನ ಬದುಕುತ್ತೆ ನಮ್ಮ ಭರವಸೆ ಇಲ್ಲದ ಅವನು ಇನ್ನು ಈ ಹೂವು ನಗುತ್ತಿರುವಾಗ 100 ವರ್ಷ ರೌಡಿ ಸಾಮ್ರಾಜ್ಯದಲ್ಲಿ ಹತ್ತೂರಿ ದರ್ಬಾರ್ ಮಾಡೋ ದಟ್ಟವಾದ ಕಾಡಿನಲ್ಲಿ 1,000 ಆಶಿನ ಕಿರಣ ಭೂಮಿ ಮೇಲೆ ಸ್ಪರ್ಶಿಸುವ ಹಾಗೆ ಕತ್ತಲು ಕವಿದ ನನ್ನ ಆಶೆ ಕಿರಣದಲ್ಲಿ ಬೆಳಕಾಗಿ ನನ್ನ ಬಂದೇ ಬರ್ತಾನೆ. ಅವನ ಕೈಯಲ್ಲಿ ಸತ್ತು ಹೋಗಿನ ಮುಂಚೆ ಹೊರಟು ಹೋಗು, ಬಾಯಿ ಮುಚ್ಕೊಂಡ. ಸೂಪರ್. ನಿನ್ನ ಕೃತಕ ಭರವಸೆ ಹೂವನ್ನು ಕಿವಿಲಿಟ್ರೆ ನಂಬುತ್ತಾನೆ ತಿಳಿದಿರುವೆ. ಹಾಗಾಗಿ ನಾನು ಹೋಗ್ಕತಾನ ನೋಡ ಮರೇ, ಊರಿನ ನೀರು ಒಂದು ಕುಡಿದಿರುವೆ, ನಾನು ಆಲ್ ಸ್ಟೇಟ್ ನೀರು ಕುಡಿದಿರುವೆ. ಇಂದು ಸುತಾಳ ಪಾತಾಳ ಒಂದಾಗಿ ಹಾಗೆ ಬ್ರಹ್ಮಾದಿಗ ದರಗಾದ ಬಂದರೆ ನಿನ್ನ ಶೀಲ ಸಂವೇದನ ಬಿಡಲಾರೆ. ಪೂರೈಸು.
ಇಲ್ಲವಾದ್ರೆ ಈ ನನ್ನ ಕೊಡ್ಲಿ ನನ್ನ ರುಂಡ ಚಂಡಾಡಿ ಬಿಡುವೆ. ನೀನ್ ಯಾರಲೆ ನೀನ್ ಯಾವಳೆ ಕಿಲ್ಲರ್ ಕಿಂಗರ ಸರ್ಪ ಬೆಂಕಿಯ ಮರಿ ಮುಟ್ಟದಕ್ಕೆ ಹೇಳಿ ನೀನು ಗತ ಸರ್ಪವಾದರೆ ನಾ ಗರಿ ಬಿಚ್ಚಿದ ಗರುಡ ನಿನ್ನನ್ನು ಕುಕ್ಕದ ಬಿಡಲಾರೆ. ಈ ಸುತ್ತೂರಿನ ಹುಲಿ ರಕ್ತಗತ ರೈತ ಹುಲಿ. ಏ ಹುಲಿ ಹುಲಿಯ ಹುಲಿಯ ಎಂದು ಹೆಸರಿಟ್ಟುಕೊಂಡನೆಂದ ಹುಲಿ ಆತ ಎಚ್ಚರ ಬಂದ್ರೆ ನಿನ್ನ ಗತ ಉಳಿಸಬೇಕಾಗುತ್ತದೆ. ಸೋಮರ ಇವಳನ್ನು ನನಗೆ ಒಪ್ಪಿಸಿ ಹೊರಟು ಹೋಗಲಿ ಇಲ್ಲಿಂದ. ಹೊರಟು ಹೋಗಲು ಬಂದಿಲ್ಲ ಮಗನೇ. ಇಂದು ನನ್ನ ಪಲ್ಲವಿನ ಕೆಳಿಕೆ ನನ್ನ ರೋಷ ಮತ್ತಷ್ಟು ಹೆಚ್ಚಿಸಿದೆ. ಈ ಹಚ್ಚಿದ ಉರಿಯಲ್ಲಿ ನಿನ್ನ ಬೆನ್ನು ಕಟ್ಟಿ ಬಂದು ಸುಟ್ಟು ಬೂದಿ ಹಾಕಲೇ ಬೇಕು. ಅಲ್ಲಿವರೆಗೆ ಈ ರೈತರ ವಂಶದಲ್ಲಿ ಹುಟ್ಟಿದ ನನಗೆ ಸಮಾಧಾನವೇ ಇಲ್ಲ. ಅಷ್ಟ ಅಲ್ಲದೆ ಮಗನೇ, ಹಿಂಡು ಹುಲಿ ಹಾಲು ಕೊಡ್ದ ಸರ್ದಾರ ಇವನು. ಹುಲಿ ಹಾಲು ಕುಡಿದ ಸರ್ದಾರ. ಸರ್ದಾರ ನಮ್ಮನ್ನು ಜೀವ ಮಾಡುತ್ತಿರುವ ಏ ಜನರ ಮಧ್ಯೆ ಮಗನೇ ಇದೇ ಬಚ್ಚದ ಹತ್ಯೆ ನಿನ್ನ ಬಲಿತಗಳವರೆಗೂ ನನಗೆ ಸಮಾಧಾನವೇ ಇಲ್ಲ. ಏ ಬೆಂಕಿ, ಪುಣ್ಯ ಭೂಮಿಯಾದ ಈ ಊರಿನಲ್ಲಿ ಕರ್ಮದ ಕಟ್ಟಿಗೆ ನಟ್ಟೆ ಧರ್ಮವನ್ನು ಜೀವಂತ ಸುಡುತ್ತಿರುವಿರಿ. ನಿತ್ಯ ಕೆಟ್ಟ ಕರ್ಮದಲ್ಲಿ ಕೈ ತೊಳೆದಿರುವ ನಿಮ್ಮಂತ ಕಟಕರ ಜಟಕ್ಕೆ ಬೆಂಕಿ ಹಚ್ಚಲು ರೈತರ ರಕ್ತದಲ್ಲಿ ಹುಟ್ಟಿ ಬಂದವನು ಏ ಹೊಲಿಯ ಹುಲಿಯ ನಿನ್ನಂತ ಎಷ್ಟು ಕುಣ್ಣಿಗಳನ್ನು ಕೊಂಡ ಕತ್ತರಿಸಿ ರಕ್ತದೊಂದಿಗೆ ಮಣ್ಣ ಮೊಂಡ ಮಾಡಿವೆ. ಈ ಹುಲಿ ಒಂದು ಸಲ ಕಾಲು ಕೆದರಿ ಗುಡುಗು ಹೊಡೆದು ಮುಂದೆ ಹೆಜ್ಜೆ ಇಟ್ಟರೆ ಮುಗೀತು. ಮುಂದೆ ಬಂದ ನಿನ್ನಂತ ನೆರವೇಗ್ರರನ್ನು ಹರಿದು ತಿನ್ನುವುದೇ ನನ್ನ ಕಾಯಕ. ಕಾಯಕ ನೋಡು ಹುಲಿಯೋ, ಈ ವಿಷಯ ನನಗೆ ಸಂಬಂಧವಿಲ್ಲ. ಈ ಹಸಿದ ಸಿಂಹ ಬೇಟೆ ಆಡುತ್ತಿದೆ. ಸುಮ್ಮನ ಇವಳನ್ನು ನನಗೆ ಒಪ್ಪಿಸಿ ಹೊರಗೆ ಹೋಗಲೇ ಇಲ್ಲಿಂದ. ಏ ಬೆಂಕಿ, ಹುಲಿ ಸಿಂಹ ಎಂದು ಏಕೆ ನಾರ ಅರ್ದುಕೊಳ್ತೀಯ? ನೋಡು, ಒಂದು ಹೆಣ್ಣಿನ ಮಾನ ಪ್ರಾಣ ಹೋಗೋದನ್ನು ಕಂಡರೆ ಕಂಡು ಹೋಗೋ ಈ ಭಾರತರ ಲಕ್ಷಣವಲ್ಲ. ಅದರಲ್ಲಿ ಈ ಹುಲಿಯ ಜೈ ಮರದ ಇಲ್ಲ. ಹೆಣ್ಣು ಮಕ್ಕಳು ಹಚ್ಚಿಕೊಳ್ಳುವ ಅರಿಶಿನ ಕುಂಕುಮವನ್ನು ನಮ್ಮ ಕರ್ನಾಟಕದ ಬಾವುಟ ಮಾಡಿಕೊಂಡು ಬದುಕುತ್ತಿರುವ ನಾವು ಬಾವುಟ ಮುಟ್ಟಿದ್ರೆ ಬಿಡುವುದಿಲ್ಲ. ಇನ್ನು ಹೆಣ್ಣು ಮಕ್ಕಳನ್ನು ಮುಟ್ಟಿದ್ರೆ ಬಿಟ್ಟುವ ಅದು ಚಾನ್ಸೇ ಇಲ್ಲ. ಅದರಲ್ಲಿ ಈ ನನ್ನ ಕೈ ಹಿಡಿಯುವ ಅರ್ಧಂಗನೇ ನೀ ಮುಟ್ಟಿಗೆ ಅಂದ ಬೆಲೆ ಆ ಮುಟ್ಟುವ ನಿನ್ನ ದರಿದ್ರ ಕೈಯನ್ನು ಕತ್ತರಿಸದೆ ಬಿಡಲಾರೆ. ಓಹೋ ಪಲ್ಲವಿ, ಇವನೇನಾ ನಿನ್ನ ಕೈ ಹಿಡಿಯುವ ಯಜಮಾನ? ನೋಡೇ ಬಿಟ್ಟಿದೆ, ಇವನ ಕೈ ಹಿಡ್ತೀಯೋ ಲಾಸ್ಟ್ ನನ್ನ ಕಾಲು ಹಿಡ್ತೀಯೋ